ನೋವನ್ನ ತಾವೆಲ್ಲ ಕೇಳಿದ್ರಿ, ತಾವೇ ಟಿವಿಲೆಲ್ಲ ತೋರಿಸಿದಿರಿ, ಆ ಕುಟುಂಬದವ್ರ ನೋವೆಲ್ಲ ತೋರಿಸಿದಿರಿ. ಕೊನೆಗೆ ಆತ ಹೋಗಿ ಉಡುಪಿಲಿ ಆ ಪಕ್ಷದ ವರಿಷ್ಠರನ್ನ ಭೇಟಿ ಮಾಡ್ಬೇಕು ಅಂತ ಉಡುಪಿಗೆ ಹೋಗಿದ್ದಾನೆ ಅಂತೇಳಿ ಹೋಗಿದ್ದ ಅಂತೇಳಿ ವರದಿ ಕೂಡ ಆಗಿದೆ. ಸೊ ತನ್ನ ಕೊನೆ ಉಸಿರನ್ನ ಈ ಒಂದು ಅವನು ಆಗಿದ್ದಂತ ಒಂದು ನೋವಿಗೆ, ಭ್ರಷ್ಟಾಚಾರದ ಏನು ಒಂದು ಅವನಿಗೆ ತಡ್ಕೊಳಕ್ ಆಗದೆ, ಹಣ ಕೊಡಕ್ ಆಗದೆ ಆಗಿದ್ದಂತ ಲಾಸ್ಗೆ ಇವತ್ತು ತಾನು ಮಂತ್ರಿಗಳ ಹೆಸರನ್ನೇ ಬರೆದು ಮೆಸೇಜ್ ಕೂಡ ಹಾಕಿ ಕೊನೆಗೆ ಅವರು ನಮನವನ್ನ ಎಲ್ಲರೂ ಕೂಡ ತಿಳಿಸಿ ಪ್ರಾಣವನ್ನ ತೆಗೆದುಕೊಂಡಿದ್ದಾರೆ. ನಾವೇನು ಎಕ್ಸ್ಟ್ರಾ ಏನು ವಿಚಾರಣೆ ನಾವೇನು ಮಾತಾಡ್ತಾ ಇಲ್ಲ. ಈ ರಾಜ್ಯದಲ್ಲಿ ಈ ರಾಷ್ಟ್ರದಲ್ಲಿ ಏನ್ ಕಾನೂನು ಇದೆ, ಆ ಕಾನೂನಿಗೆ ಯಾವ ರೀತಿ ಗೌರವ ಕೊಡಬೇಕು, ಕಾನೂನಿಗೆ ಯಾವ ರೀತಿ ನಡ್ಕೊಳ್ಬೇಕು ಅಂತೇಳಿ ಇವತ್ತು ಒಂದು ಎಫ್ ಐ ಆರ್ ಇವತ್ತು ಬಂದಿದೆ. ಬಹಳ ಸಂತೋಷ. ಆ ಎಫ್ ಐ ಆರ್ ಹಿನ್ನೆಲೆಯಲ್ಲಿ ಕೂಡಲೇ ಅವ್ರನ್ನ ಬಂಧಿಸುವಂತ ಕೆಲಸ ಮಾಡಬೇಕು. ಜೊತೆಗೆ ಇಲ್ಲಿ ಮುಖ್ಯವಾಗಿ ಒಂದು ಸೂಯಿಸೈಡ್ ಅಮೆಂಡ್ಮೆಂಟ್, ಸೂಯಿಸೈಡ್ ಜೊತೆಗೆ ಕರಪ್ಷನ್ ಕೇ ಇದೆ, ಕರಪ್ಷನ್. ಆ ಕರಪ್ಷನ್ ಅಡಿಯಲ್ಲಿ ಇವತ್ತು ಕೇಸನ್ನ ತೆಗೆದುಕೊಳ್ಬೇಕು. ACB ತೆಗೆದುಕೊಳ್ತಾರೋ, ಪೊಲೀಸ್ ಅವರೇ ತೆಗೆದುಕೊಳ್ತಾರೋ, ಯಾರು ತೆಗೆದುಕೊಳ್ತಾರೋ, ಅದನ್ನ ಮೊದಲು ಕರಪ್ಷನ್ ಕೇಸು ತೆಗೆದುಕೊಳ್ಬೇಕು. ಅವ್ರನ್ನ ಕೂಡಲೇ ಬಂಧಿಸ್ಬೇಕು, ಬಂಧಿಸ್ಬೇಕು. ಬಂದ ಮೇಲೆ ಆಮೇಲೆ ವಜಾ ನೆಕ್ಸ್ಟ್ ಪಾಯಿಂಟ್. ಸೊ ಅವ್ರನ್ನ ಬಂಧಿಸುವಂತ ಕೆಲಸವನ್ನ ಮೊದಲು ಮಾಡಬೇಕು. ಅವ್ರನ್ನ ವಜಾ ಮಾಡ್ಕೊತಾರೋ, ಒಳಗಡೆ ಇಟ್ಕೊಳ್ತಾರೋ, ಆಮೇಲೆ ಮಾತಾಡ್ತೀವಿ ನಾವು. ಫಸ್ಟ್ ಹಿ ಹ್ಯಾಸ್ ಟು ಬಿ ಅರೆಸ್ಟೆಡ್, ದಿಸ್ ಈಸ್ ದಿ ಪ್ರೈಮ್. ಅದಕ್ಕೋಸ್ಕರ ನಾವು ಎಲ್ಲ ಗವರ್ನರ್ನ ನಾವೆಲ್ಲ ಸೇರಿ ಘನವೆತ್ತ ರಾಜ್ಯಪಾಲರನ್ನ ಭೇಟಿ ಮಾಡಿ ನಮ್ಮ ಏನು ಮೆಂಬರ್ ನಂಬರ್ನ ಕೊಟ್ಟಿದ್ದೇವೆ. ಗವರ್ನರ್ ಕೂಡ ಪಾಪ ಇಮ್ಮಿಡಿಯೇಟ್ ಆಗಿ ನಿನ್ನೆ ಚೀಫ್ ಮಿನಿಸ್ಟರ್ಗೂ ಮಾತಾಡಿದ್ದಾರೆ, ಮಿನಿಸ್ಟರ್ಗೂ ಮಾತಾಡಿದ್ದಾರೆ. ಆ ಮಿನಿಸ್ಟರ್ ಹೇಳಿದಂತೆ ನನಗೆ ಗೊತ್ತೇ ಇಲ್ಲ ಸ್ವಾಮಿ ಅಂತ ಹೇಳಿದಂತೆ. ಸದ್ಯ ಪಾಪ ಎಲ್ಲ ತಾವೆಲ್ಲ ಕೂಡ ಆ ಫೋಟೋಗಳು ಭಾವಚಿತ್ರಗಳನ್ನೆಲ್ಲ ತಾವೆಲ್ಲ ತೋರಿಸಿದ್ದೀರಿ. ಸೊ ಅದಕ್ಕೆ ಆ ಗೌರವ ಕೂಡ ನಾನು ನಿಷ್ಪಕ್ಷವಾಗಿ ಖಂಡಿತ ನಾನು ಇದನ್ನು ಕಂಡೆಕ್ಟ್ ಮಾಡಿದ್ದೇನೆ, ನಾನು ಮಾತಾಡಿದ್ದೇನೆ, ಆಗಲೇ ಎನ್ಕ್ವೈರಿ ಮಾಡಿದ್ದೀನಿ ಅಂತ ಕೂಡ ತಿಳಿಸಿದ್ರು. ಹಿಂಗಿನ ವಿಚಾರನ ನಮ್ಮ ವಿರೋಧ ಪಕ್ಷದ ನಾಯಕರು ತಿಳಿಸ್ತಾರೆ. ನಾವು ಈ ಹೋರಾಟವನ್ನು ಇಲ್ಲಿಗೆ ಬಿಡುವಂಥ ಪ್ರಶ್ನೆ ಇಲ್ಲ. ಇದು ರಾಜ್ಯದ ಜನತೆಯ ಸ್ವತ್ತಿದು ಹೋರಾಟ. ಇವತ್ತು ಬೆಂಗಳೂರಿನಲ್ಲಿ ನೀವು ಪಾದಯಾತ್ರೆ ಮಾಡಬೇಡಿ, ಹೋರಾಟ ಮಾಡಬೇಡಿ ಅಂತ ಕೋರ್ಟ್ ಇದ್ರು ಕೂಡ ನಾವು ಎಲ್ಲ ಶಿಕ್ಷೆಗೂ ಕೂಡ ಒಳಗಾಗಲಿಕ್ಕೆ ನಾವು ಬದ್ಧರಾಗಿದ್ದೇವೆ, ಹೋರಾಟವನ್ನು ಮುಂದುವರಿಸ್ತೇವೆ. ಅವರು ಮೊದಲು ಬಂಧಿಸ್ಬೇಕು, ವಜಾ ಮಾಡಬೇಕು, ಕಾನೂನಂತೆ ಕ್ರಮವನ್ನು ಕೈಗೊಳ್ಬೇಕು. ಇದು ಕಾಂಗ್ರೆಸ್ ಪಕ್ಷದ ಏನು ಒಂದು ನಮ್ಮ ಸಿದ್ಧಾಂತ. ಈ ಭ್ರಷ್ಟರಹಿತ ರಾಜ್ಯವನ್ನು ಕರ್ನಾಟಕಕ್ಕೆ ಕೊಡಬೇಕು, ಅದಕ್ಕೆ ನೀವು ಕೂಡ ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲೂ ಕೂಡ ನಾನು ಪ್ರಾರ್ಥನೆ ಮಾಡ್ತೇನೆ.